ನನ್ಗೆ ಆಸ್ತಿ ಮನೆ ಒಡವೆ ವಸ್ತ್ರ ಯಾವ್ದು ಕೊಡ್ತಿದ್ರು ಪರವಾಗಿಲ್ಲ, ನಾನು ಯಾವ್ದ್ರಲ್ಲೂ ಪಾಲ್ ಕೇಳಕ್ಕಿಲ್ಲ. ಆದ್ರೆ ನನ್ ಮಗಿನ್ ಮಾತ್ರ ನಾನ್ ಕೊಡಕ್ಕಿಲ್ಲ ಬುದ್ಧಿ. 10 ತಿಂಗಳು ಹೊತ್ತು ಹೆತ್ತು ಸಾಕಿದ್ದ ನನ್ನ ಮಗ ನನ್ನ ಹತ್ರ ಇದ್ರಷ್ಟೇ ಸಾಕು. ಬೇಕಾದ್ರೆ 4 ಮನೆ ಕಸ ಮುಸ್ರೆ ಮಾಡಿ ನಾನ್ ನನ್ ಮಗಿನ್ ಸಾಕ್ತೀನಿ ಬುದ್ಧಿ. ಅದ ಹೆಂಗಾಯ್ತದ ಬುದ್ಧಿ? ನನ್ ವಂಶದ ಹೆಸರಳಕ್ಕೆ ನನ್ ಗಂಡ್ ಮಗು ಬೇಡವಾ? ಹೆಣ್ ಮಗ ಆಗಿದೆ ಅವಳು ತವನ್ನೇ ಬಿಟ್ಬಿಡ್ತಿದ್ದೆ. ನನ್ ಮಗನ ಕೊಡಕ್ಕಿಲ್ಲ ದಣಿ, ನೀವಾದ್ರೂ ಒಂದು ಹೇಳಿ. ನಾನ್ ನನ್ ಮಗಿನ್ ಕೊಡಕ್ಕಿಲ್ಲ, ನಾನ್ ಕೊಡಕ್ಕಿಲ್ಲ. ಬಾಯಿ ಬಿಟ್ಕೊಂಡು ಕೊಡ್ತೀಯಲ್ಲ? ಸಾಕು ನಿಲ್ಸ. ಬರ್ಲಾ ಇಲ್ಲಿ. ನೋಡು, ಈ ಬಾರ್ವ ಒತ್ಕೊಂಡು ಇಲ್ಲ ಸುತ್ತಿ ನಿನ್ನ ಮಗನ ನೀನ್ ಕರ್ಕೊಂಡೋಗು. ನೋಡ್ದೇನ್ಲ, ಈ ಬಾರ್ವ ಒತ್ಕೊಂಡು 3 ಸುತ್ತದ್ರೊಳಗೆ ಒಳ್ಳೆ ಮೂರ್ಛೆ ಬಿದ್ದವನಂಗ ಆಡ್ತಿದ್ಯಾ. ಪಾಪ ಹೆಣ್ಮಗ 9 ತಿಂಗಳು ಒಟ್ಟಿಯಾಗೆ ಮಣಬಾರ್ವ ಒತ್ಕೊಂಡು ಎಷ್ಟು ಸಂಕಟ ಪಟ್ಟಿರ್ಬೇಕು. ಹೆಣ್ಮಗ ಆಗಿದ್ರೆ ಬಿಟ್ಬಿಡ್ತಿದ್ದೆ ಅಂದ್ಯಲ್ಲ. ಹೆಣ್ಣು ಮಕ್ಕಳು ಅಂದ್ರೆ ಅಷ್ಟೊಂದು ಕೀಳ ನಿನಗೆ? ನಿನ್ನನ್ನ ನನ್ನನ್ನ ನಿನ್ನ ಮಗನ ಎತ್ತಿದ್ದು ಎಣ್ಣೆ. ಹೆಣ್ಣು ಮಕ್ಕಳೇ ಇಲ್ದಿದ್ರೆ ನಾವೆಲ್ಲಿರ್ತಿದ್ವಿ? ನಮಗ್ ಜನ್ಮ ಕೊಟ್ಟು ಕೈ ಹಿಡ್ದಿ ಭೂಮಿ ಕರ್ಕೊಂಬಂದು ಎದೆ ರಕ್ತನ ಬಸ್ತು ಬೆಳೆಸೋಳು ತಾಯಿ ಕಂಡ್ಲ. ಅಂತ ತಾಯಿಂದ್ರ ಮನ್ಸು ನೋಯಿಸೋ ನಿನ್ನಂತವ್ರು ಯಾವ ಜನ್ಮದಲ್ಲೂ ಉದ್ಧಾರ ಆಗಕ್ಕಿಲ್ಲ. ನನ್ ತೆಪ್ಪಾಯ್ತು ಬುದ್ಧಿ, ನನ್ ತೆಪ್ಪಾಯ್ತು. ಇನ್ನೊಂದ್ಕಿತ ಹಿಂಗ್ ಮಾಡಕ್ಕಿಲ್ಲ ಬುದ್ಧಿ. ನನ್ ತೆಪ್ಪು ಏನು ಅಂತ ನಂಗೆ ಗೊತ್ತಾಯ್ತು. ಇನ್ಮ್ಯಾಲೆ ನನ್ ಎಂಡ್ರನ್ನ ನನ್ ಮಗಿನ ಚೆನ್ನಾಗಿ ಸಾಕೋತೀನಿ ಬುದ್ಧಿ. ಹೋಗು, ಒಳ್ಳೇದಾಗ್ಲಿ.